ವಿಜಯಪುರ ನಗರದ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಇವತ್ತು ಒಂದು ಜೋಡಿ ಕೊಲೆ ಪ್ರಕರಣ ದಾಖಲಾಗಿರುತ್ತದೆ. ಅದರಲ್ಲಿ ಇವತ್ತು ಅರ್ಲಿ ಮಾರ್ನಿಂಗ್ 1:30 ಸುಮಾರಿಗೆ ಈ ಕೊಲೆ ನಡೆದಿರುತ್ತದೆ. ಆರೋಪಿ ಮಲ್ಲಿಕಾರ್ಜುನ್ ತಂದೆ ಉಮೇಶ್ ಕಿತಳಿ ಇವರು ತನ್ನ ಹೆಂಡತಿಯನ್ನು ಮತ್ತು ಅತ್ತೆಯನ್ನು ಒಂದು ಕಟ್ಟಿಗೆಯಿಂದ ಹೊಡೆದು ಸಾಯಿಸಿರುತ್ತಾನೆ. ತನ್ನ ಪತ್ನಿ ಡಿಸೀಸ್ಡ್ ರೂಪಾ ಮೇತ್ರಿ ಇವರು ಸಾಮಾಜಿಕ ಕಾರ್ಯಕರ್ತೆ ಆಗಿದ್ದು ಅವರು ಬೇರೆ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಮನೆಯಲ್ಲಿ ಸಾಕಷ್ಟು ಗಮನ ಕೊಡಲ್ಲ, ಮಕ್ಕಳಿಗೆ ನೋಡಿಕೊಳ್ಳಲ್ಲ, ಅವರಿಗೆ ನೋಡಿಕೊಳ್ಳಲ್ಲ ಅಂತ ಒಂದು ಅವರಿಗೆ ಸಿಟ್ಟಿರುತ್ತದೆ. ಆ ಸಿಟ್ಟಿನಿಂದಾನೇ ಅವರು ಈ ಕೌಲೆಯನ್ನು ಮಾಡಿರ್ತಾರೆ ಅಂತ ಫಿರ್ಯಾದಿಯಲ್ಲಿ ಹೇಳಿದ್ದಾರೆ. ಮತ್ತೆ ಇದರ ಜೊತೆಗೇನೆ ಅವರ ಅತ್ತೆ ಪಲ್ಲವ್ವ ಮೇತ್ರಿ ಇವರಿಗೆ ಸಹ ಇವರು ಆ ಕಟ್ಟಿಗೆಯಿಂದ ಹೊಡೆದು ಸಾಯಿಸಿರುತ್ತಾರೆ. ಈ ಘಟನೆಯನ್ನು ನೋಡಿದ ವ್ಯಕ್ತಿ ಫಿರ್ಯಾದಿ ಕೊಟ್ಟಿರ್ತಾರೆ. ಮತ್ತೆ ಆ ಫಿರ್ಯಾದಿ ಪ್ರಕಾರ ನಾವು ಈ ಒಂದು FIR ಅನ್ನು ದಾಖಲು ಮಾಡಿದ್ದೀವಿ. ಆ ಆರೋಪಿಯನ್ನು ಈಗಾಗಲೇ ವಶಕ್ಕೆ ಪಡೆಯಲಾಗಿದೆ. ಮತ್ತೆ ಅವರಿಗೆ ದಸ್ತಗಿರಿ ಮಾಡಲಾಗಿದೆ. ಅವನು ಯೂಸ್ ಮಾಡಿದ ಕೊಲೆ ಮಾಡಕ್ಕೆ ಯೂಸ್ ಮಾಡಿದ ಕಟ್ಟಿಗೆಯನ್ನು ಸಹ ಜಪ್ತಪಡಿಸಲಾಗಿದೆ. ಮತ್ತೆ ಈ ವಿಚಾರದಲ್ಲಿ ಇನ್ನು ಮುಂದಿನ ತನಿಖೆ ನಡೆಸಬೇಕಾಗಿದೆ. ಅದು ಮುಂದಿನ ದಿನಗಳಲ್ಲಿ ನಡೆಸಲಾಗುತ್ತದೆ. ರೀಸನ್ ಕಾರಣ ಏನಂದ್ರೆ, ಈಗಲೇ ನಾನು ಹೇಳಿದ ಹಾಗೆ ಡಿಸೀಸ್ ರೂಪಾ ಮಿತ್ರಿ ಅವರು ಸಾಮಾಜಿಕ ಕಾರ್ಯಕರ್ತೆ ಆಗಿದ್ದು ಅವರು ಸಾಮಾಜಿಕ ಕಾರ್ಯದಲ್ಲಿ ವ್ಯಸ್ತ ಇರ್ತಾರೆ. ಮತ್ತೆ ಬೇರೆ ಬೇರೆ ವ್ಯಕ್ತಿಗಳ ನಡುವೆ ಇರುವಂತಹ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ. ಜಾಸ್ತಿ ಸಮಯ ಅವರಿಗೆ ಕೊಡ್ತಾರೆ, ಗಂಡನಿಗೆ ಅಥವಾ ಮಕ್ಕಳಿಗೆ ಸಾಕಷ್ಟು ಸಮಯ ಕೊಡಲ್ಲ ಅಂತ ಒಂದು ಸಿಟ್ಟು ಆರೋಪಿಗೆ ಇದೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ ನ್ಯೂಸ್ 11 ಕರ್ನಾಟಕ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.